ನಾನು ನಿರುದ್ಯೋಗಿ ಯುವಕರಿಗೆ ಇವತ್ತು ನಾಡಿನಾದ್ಯಂತ ಇರತಕ್ಕಂಥ ನಿರುದ್ಯೋಗಿ ಉದ್ಯೋಗಿಗಳಿಗೆ ಮನವಿ ಮಾಡೋದು. ನಾನು ಹಿಂದೆ ನನ್ನ ರೈತರಿಗೆ ಹೇಳಿದೆ, ಸಾಲ ಮಾಡಿದ್ದೇವೆ ಅಂತೇಳಿ ಆತ್ಮಹತ್ಯೆ ಶರಣಾಗಿ ಕುಟುಂಬಗಳನ್ನು ಅನಾಥರ ಮಾಡಬೇಡಿ ಅಂತ. ಸಾಲ ಮನ್ನಾ ಮಾಡಲಿಕ್ಕೆ ಪ್ರಯತ್ನ ಪಟ್ಟು ಮಾಡಿಕೊಟ್ಟೆ. ಕೊಟ್ಟಂಥ ದುಡ್ಡಿನಲ್ಲೂ ಸಹ ಬಿ ಜೆ ಪಿ ಸರ್ಕಾರ ಬಂದು ಇನ್ನೂ 2 ಲಕ್ಷ ಕುಟುಂಬಕ್ಕೆ ದುಡ್ಡು ಕೊಟ್ಟಿಲ್ಲ, ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇವತ್ತು ನನ್ನ ಮುಂದೆ ಓದ್ ಕಡೆ ಎಲ್ಲ ಜನ ಕಿಲೋ ಅರ್ಜಿ ಕೊಡ್ತಾರೆ ನಮ್ದಿನ್ನೂ ಸಾಲ ಮನ್ನಾ ಆಗಿಲ್ಲ ಅಂತ. ನಾನು ಈಗಿನ ನಿರುದ್ಯೋಗಿಗಳಿಗೂ ಹೇಳ್ತಕ್ಕಂಥದ್ದು, ಈ ಚುನಾವಣೆಯಲ್ಲಿ ಒಳ್ಳೆಯ ಒಂದು ತೀರ್ಮಾನಗಳನ್ನು ಮಾಡಿ. ಇವತ್ತು ನಾಡಿನಾದ್ಯಂತ ಇರತಕ್ಕಂಥ ನಿರುದ್ಯೋಗಿಗಳಿಗೆ ಯಾವ ರೀತಿಯಲ್ಲಿ ಇವತ್ತು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ಬೇಕು, ಅದಕ್ಕೇ ಒಂದು ದೊಡ್ಡ ನಮ್ಮ ಕಾರ್ಯಕ್ರಮ ಪಂಚರತ್ನ ಕಾರ್ಯಕ್ರಮದಲ್ಲಿ ಇಟ್ಟಿದ್ದೇವೆ. ಯುವಕರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥದ್ದು, ಹೆಣ್ಣು ಮಕ್ಕಳ ಸಮಸ್ಯೆಗಳಿಗೆ ಅವರ ಬದುಕಿಗೆ ಕಾರ್ಯಕ್ರಮಗಳು ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಕ್ಕೋಸ್ಕರಲೇ ಹೇಳಿದ್ದು, 2.5 ಲಕ್ಷ ಕೋಟಿಯ ಬಂಡವಾಳ ಇವತ್ತು ಹೂಡಬೇಕು ನಾನು ಈ 5 ಕ್ಷೇತ್ರದಲ್ಲಿ. ಅದಕ್ಕೆ ಕೆಲವು ಕಾರ್ಯಕ್ರಮ ರೂಪಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಯುವಕರಿಗೂ ಮನವಿ ಮಾಡೋದು, ಇನ್ನೊಂದು 4-5 ತಿಂಗಳು ಸಮಾಧಾನವಾಗಿರಿ, ನಿಮ್ಮ ಒಂದು ನಿರುದ್ಯೋಗದ ಸಮಸ್ಯೆಗೆ ಪರಿಹಾರವನ್ನು ತಂದುಕೊಡ್ತಕ್ಕಂಥ ಸರ್ಕಾರ ತರಲಿಕ್ಕೆ ಹೋರಾಟ ಮಾಡ್ತಾ ಇದ್ದೇನೆ. ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆಗೆ ಶರಣಾಗಬೇಡಿ ಅನ್ನೋದೇ ನಾನು ಇಡೀ ನಾಡಿನ ಖಾನಾಪುರದ ಯುವಕರಿಗೆ ಅಷ್ಟೇ ಅಲ್ಲ, ಇಡೀ ನಾಡಿನ ಯುವಕರಿಗೆ ಮನವಿ ಮಾಡ್ತಕ್ಕಂಥ. ಖಾನಾಪುರ ಮತ್ತೆ ಕಿತ್ತೂರು ಅನಂತಕುಮಾರ್ ಹೆಗಡೆ ಅವರು ಸಂಸದರಿದ್ದಾರೆ ಸರ್, ಸಾಕಷ್ಟು ಈ ಕಡೆ ಬಂದೇ ಇಲ್ಲ ಸರ್, ಸಾಕಷ್ಟು ಏನಪ್ಪ ಅಂದ್ರೆ ನಿರ್ಲಕ್ಷ್ಯ ಬಯಸ್ತಾವ್ರೆ. ಅವರು ನರೇಂದ್ರ ಮೋದಿ ಅವರ ಮುಖ ಇದೆಯಲ್ಲ, ಅದ್ರ ಮೇಲೆ ನಾವು ಎಲ್ಲಿ ಹೋಗದೆ ಇದ್ರು ಜನ ಮತ ಕೊಡ್ತಾರೆ ಅಂತಕ್ಕಂಥ ಅವರ ಅಭಿಪ್ರಾಯ ಅವರೇ ಹೇಳಲ್ವೇ. ಇವತ್ತು ಬಿ ಜೆ ಪಿಯ ಸಂಪೂರ್ಣ ನಾಯಕರು ಹೇಳೋದೇನು, ರಾಜ್ಯ ಮಟ್ಟದ ನಾಯಕರು ನರೇಂದ್ರ ಮೋದಿಯವ್ರ ಮುಖ ನೋಡಿ ಓಟ್ ಹಾಕ್ತಾರೆ ನಮಗೆ. ನರೇಂದ್ರ ಮೋದಿಯವ್ರನ್ನ ಅಮಿತ್ ಶಾ ಅವ್ರನ್ನ ಕರ್ಕೊಂಬಂದು ಚುನಾವಣೆ ನಡೆಸ್ಕೊತೀವಿ. ಅದರಿಂದ ಅವರು ಹೋಗದೇ ಇದ್ದರೂ ಜನ ಮತ ಕೊಡ್ತಾರೆ ಅಂತಕ್ಕಂಥ ಅವರ ಒಂದು ಆ ಉದ್ದಟತನ ಇದೆಯಲ್ಲ, ಅದಕ್ಕೆ ಬಹುಶಃ ಈ ಚುನಾವಣೆಯಲ್ಲಿ ಉತ್ತರ ಕೊಡ್ತಾರೆ ಜನ ಅನ್ನೋದು ನನ್ನ ಅಭಿಪ್ರಾಯ. ನಾನು ರೈತ ಚೈತನ್ಯ ಅನ್ನೋದೇನಿದೆ ಬರೀ ರೈತರಿಗಷ್ಟೇ ಅಲ್ಲ, ಇವತ್ತು ಪಕ್ಕದ ಕರಾವಳಿ ಪ್ರದೇಶಕ್ಕೆ ಹೋದರೆ ಮೀನುಗಾರರು, ಅದು ಮೀನು ಹಿಡಿಯತಕ್ಕಂಥದ್ದು ಒಂದು ರೈತರು ಭೂಮಿ ನಂಬಿ ಬೆಳೆ ಬೆಳೀತಕ್ಕಂಥದ್ದೇನಿದೆ, ಸಮುದ್ರದಲ್ಲಿ ಮೀನು ಹಿಡಿದು ಜೀವನ ಮಾಡ್ತಕ್ಕಂಥದ್ದು ಅವ್ರ ವೃತ್ತಿ. ನೇಕಾರರು ಇವತ್ತು ಅವರ ವೃತ್ತಿ ಏನಿದೆ, ಅವರಿಗೆ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಕೆಲವು ಸರ್ಕಾರದಿಂದ ಆರ್ಥಿಕ ಬೆನಿಫಿಟ್ಗಳನ್ನ ಕೊಡ್ತಾ ಇದ್ದೇನೆ. ಜವಳಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ನೇಕಾರ ಕುಟುಂಬದ ಮಹಿಳೆಯರಿಗೆ, ನಾನು ಮೊನ್ನೆ ಬಾದಾಮಿಗೆ ಹೋಗಿದ್ದೆ, ಬಾದಾಮಿಯ ಗುಳೇದ ಕೂಟದಲ್ಲಿ ಕೆಲವು ಮನೆಗಳಿಗೆ ಭೇಟಿ ಕೊಟ್ಟೆ, ನೇಕಾರರ ಕುಟುಂಬಗಳೇ ಇರ್ತಕ್ಕಂಥದ್ದು. ಒಂದು ಹೆಣ್ಣು ಮಗಳು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಆ ನೂಲನ್ನು ತೆಗೀತಕ್ಕಂಥ ಕೆಲಸ ಮಾಡಬೇಕಾದ್ರೆ 4 ಸ್ಟೇಜಲ್ಲಿ ತೆಗೀತಾರೆ ಆ ನೂಲನ್ನು. ಆ 4 ಸ್ಟೇಜ್ಗೆ 4 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ 6 ಗಂಟೆ ಕೆಲಸ ಮಾಡಿದ್ರೆ 100 ರೂಪಾಯಿ ಸಂಪಾದನೆ ಮಾಡ್ತಾರೆ 4 ದಿನ ಸೇರಿ. ಅವ್ರು ಹೇಳ್ತಾ ಇದ್ರು 25 ರೂಪಾಯಲ್ಲಿ ಅವ್ರು ಜೀವನ ಮಾಡಲಿಕ್ಕಾಗುತ್ತಾ? ಸರ್ಕಾರಗಳು ಹೇಳ್ಬೋದು ನಾವೇನೋ ಸಾಲ ಮನ್ನಾ ಮಾಡಿಕೊಡ್ತೀವಿ, ಅದೇನೋ ಇನ್ಸೆಂಟಿವ್ ಕೊಟ್ಟಿದ್ದೀವಿ ಅಂತ ಹೇಳ್ಬೋದು, 2,000 3,000 ಕೊಡ್ತೀನಿ ಅಂತ ಹೇಳಿರ್ಬೋದು ಈ ಸರ್ಕಾರ. ಅದರಿಂದ ಅವ್ರ ಬದುಕನ್ನು ಸರಿಪಡಿಸ್ಲಿಕ್ಕೆ ಆಗಲ್ಲ. ದೊಡ್ಡ ಮಟ್ಟದಲ್ಲಿ ಆ ನೇಕಾರ ವೃತ್ತಿ ಮಾಡ್ತಕ್ಕಂಥವ್ರಿಗೂ ಈ ಒಂದು ಪಂಚರತ್ನ ಕಾರ್ಯಕ್ರಮದಲ್ಲಿ ದೊಡ್ಡ ಮಟ್ಟದ ಆರ್ಥಿಕ ನೆರವುಗಳು ಅವರ ಬದುಕನ್ನು ಸರಿಪಡಿಸ್ಕೊಳ್ಳಿಕ್ಕೆ ಪ್ರತಿ ತಿಂಗಳು 15-20 ಸಾವಿರ ಆ ನೇಕಾರ ಕುಟುಂಬಗಳು ಸಂಪಾದನೆ ಮಾಡಬೇಕು, ಆ ರೀತಿ ಯೋಜನೆಗಳನ್ನು ತರ್ತಾ ಇದ್ದೇನೆ. ಪ್ರತಿ ಕ್ಷಣದ ಸುದ್ದಿಗಾಗಿ ಜೀ ಕನ್ನಡ ನ್ಯೂಸ್ ಆ್ಯಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.